ಡ್ರೈವರ್ ಅವನ ಕತೆ ಅಷ್ಟೇ ಬಿಡ. ಇದೇನೆ ಸರ್ ಒಳಗಡೆನೆ ಇದೆ ನೋಡ್ರಿ. ಹುಡುಗರ ಬಂದ್ರು
ಈ ಗಾಡಿ ಎತ್ತಿಸ್ಬಿಟ್ಟಿದೀವಿ ಆಗ್ಲೇ. ಹೌದಾ? ಪಾದ ಈಗ ಸೀಟ್ ಆಫ್ ಆಗ್ಬಿಟ್ರೆ ಸೀಟ್ ಆಫ್ ಆಗ್ಬಿಟ್ರೆ ಬೇರೆ ಗಾಡಿ ಹೋಗ್ತಾ ಈಗ ಎಷ್ಟು ಗಾಡಿ ಆಯ್ತು ನಾವು ಮಾತು ಕೇಳದೆ ಹೋದವರು ಲಗೇಜ್ ಆಟೋ ರಿಕ್ಷಾ ಎಷ್ಟು ಆಟೋ ತಳಿಸಿದ್ವು. ಸಾಯಂಕಾಲ 6 ಗಂಟೆಯಿಂದ ತೆಗಿಸ್ತಾನೆ ಇದು. ಬೆಳಿಗ್ಗೆ ನಮಗೆ ಬೇಜಾರಾಗೋದು. ಮಾತು ಕೇಳಲ್ಲ ಕೆಲವರು. ಹೋಗಬೇಡ, ರೇಸ್ ಕೊಡ ರೇಸ್ ಕೊಡ ಮಾಡಿ ರೇಸ್ ಕೊಡ ಇವ್ರು ಅರ್ಥ ಎದ್ರಕೊಂಡ್ಬಿಟ್ಟು ನಿಲ್ಸ್ಬಿಡ್ತಾರೆ, ಸ್ಲೋ ಮಾಡ್ಬಿಡ್ತಾರೆ. ಅಲ್ಲಿಗೆ ಗಾಡಿ ಹಿಡ್ಕೊಂಡು ಹೋಗ್ತದೆ ಆ ಕಡೆ. ಈ ಕಾರಲ್ಲಿ ಇದಾರಲ್ವಾ?